ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ತಮ್ಮೆಲ್ಲರಿಗೂ ಅನಂತ ಶರಣಾರ್ಥಿ. ಆತ್ಮೀಯರೇ, ಈ ದಿನ ಮಕ್ಕಳ ಆರೋಗ್ಯದ ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಈಗ ಎಂಥ ವಿಪರ್ಯಾಸ ಅಂದರೆ, ಹಿಂದೆ ಅಜ್ಜಿ ಬರ್ತಿದ್ಲು ಮೊಮ್ಮಗಳು ನೋಡಲಿಕ್ಕೆ. ಏನು ತಗೊಂಡು ಬರ್ತಿದ್ಲು? ಕುಂಚಿಗೆ, ಕುಲಾಯ, ಒಳ್ಳೊಳ್ಳೆ ತಿಂಡಿ ತಿನಿಸುಗಳನ್ನು ತೆಗೆದುಕೊಂಡು ಬರ್ತಿದ್ಲು. ಈ ಪರಿಸ್ಥಿತಿ ಏನಾಗಿದೆ ಅಂದರೆ, ಮೊಮ್ಮಕ್ಕಳು ನೋಡಲಿಕ್ಕೆ ಇನ್ಸುಲಿನ್ ಇಂಜೆಕ್ಷನ್ನು, BP ಮಾತ್ರೆ, ಹೃದಯ ಸಮಸ್ಯೆ ಇರ್ತಕ್ಕಂಥ ಮಾತ್ರೆ, ಕಿಡ್ನಿ ಮಾತ್ರೆ, ಇನ್ನೆಲ್ಲ ಔಷಧಿ ತೆಗೆದುಕೊಂಡು ಬರ್ತಕ್ಕಂಥ ಕಾಲ ಬಂದ್ಬಿಟ್ಟಿದೆ. ಯಾಕೆ ಈ ಸಮಸ್ಯೆ ಬರ್ತಾ ಇದೆ ಮಕ್ಕಳಲ್ಲಿ? ಚಿಕ್ಕ ಮಕ್ಕಳಲ್ಲಿ BP, ಶುಗರು, ಕ್ಯಾನ್ಸರು ಯಾಕೆ ಬರ್ತಾ ಇದ್ದಾವೆ? ನಾವು ನಮ್ಮನ್ನೇ ಮರ್ತಿದ್ದೇವೆ. ನಮ್ಮ ಸಂಸ್ಕೃತಿ, ನಮ್ಮ ವೈಜ್ಞಾನಿಕ ನೆಲೆಗಟ್ಟನ್ನು ನಾವು ಮರ್ತಿದ್ದೇವೆ. ಹಿಂದೆ ಮಕ್ಕಳಿಗೆ ಎಣ್ಣೆ ಸ್ನಾನ ಮಾಡಿಸ್ತಾ ಇದ್ರು. ಈಗ ಎಣ್ಣೆ ಸ್ನಾನನೇ ಯಾರು ಮಾಡಿಸ್ತಾ ಇಲ್ಲ. ಇನ್ಫೆಕ್ಷನ್ ಆಗಿಬಿಡುತ್ತೆ ಅಂತ ಹೇಳ್ಬಿಡ್ತಾರೆ. ಆದ್ಮೇಲೆ ಅಭ್ಯಂಗ ಸ್ನಾನ ಮಕ್ಕಳಿಗೆ ಎಷ್ಟು ಮುಖ್ಯ ಅಂದರೆ, ಶಿಶುವಿನ ಜನನವಾದ ನಂತರದ ಕಾಲದಲ್ಲಿ ಕಂಟಿನ್ಯೂ ಆಗಿ 1 ವರ್ಷದವರೆಗೂ ಪ್ರತಿದಿನ ಅಭ್ಯಂಗ ಸ್ನಾನ ಆಗಲೇಬೇಕು ಮಕ್ಕಳಿಗೆ. ಇದರಿಂದ ಕಫವಿಕಾರಗಳು ದೂರ ಆಗ್ತವೆ. ಮಗು ಬಾಲ್ಯಾವಸ್ಥೆಯಲ್ಲಿ ಅದರಲ್ಲಿ ಕಫದೋಷ ಹೆಚ್ಚಾಗಿರ್ತದೆ. ಆ ಕಫವಿಕಾರಗಳಿಂದ ಮಕ್ಕಳಲ್ಲಿ ಹಲವಾರು ತೊಂದರೆಗಳು ಬರ್ತವೆ. ಕೆಮ್ಮು, ನೆಗಡಿ, ಎದೆಯಲ್ಲಿ ಕಫ ಕಟ್ಕೊಳ್ಳೋದು, ಮಕ್ಕಳಿಗೆ ಹಲವಾರು ತೊಂದರೆಗಳು, ಕಫದ ಸಮಸ್ಯೆಗಳೇ ಹೆಚ್ಚಾಗಿ ಬರ್ತವೆ. ಜ್ವರ ಗಿರ ಎಲ್ಲ ಬರೋದಿಲ್ಲ ಕಫವಿಕಾರಗಳಿಂದ. ಹಾಗಾಗಿ ಈ ಒಂದು ಕಫವಿಕಾರಗಳನ್ನು ದೂರ ಮಾಡಬೇಕು ಮಕ್ಕಳಲ್ಲಿ ಅಂತ ಹೇಳಿದ್ರೆ, ನಾವು ಅಭ್ಯಂಗ ಸ್ನಾನ ಮಾಡಿಸ್ಬೇಕು. ಕಫವಿಕಾರದಿಂದ 20 ಕಾಯಿಲೆ ಬರ್ತವೆ. ಪ್ರತಿದಿನ ಅಭ್ಯಂಗ ಸ್ನಾನ ಮಾಡಬೇಕು. ಹೇಗೆ? ಕಣ್ಣಲ್ಲಿ ಕೊಬ್ಬರಿ ಎಣ್ಣೆ, ಕಿವಿಯಲ್ಲಿ ಕೊಬ್ಬರಿ ಎಣ್ಣೆ, ತಲೆಗೆ, ಇದೆಲ್ಲ ಏನಿರ್ತದೆ ಮೆತ್ತಗಿರ್ತದೆ ತಲೆ ಮಕ್ಕಳದೆಲ್ಲ. ಎಣ್ಣೆ ಹಾಕದೇ ಇದ್ದರೆ ಏನಾಗ್ತದೆ? ತಲೆ ಒರಟಾಗ್ತಾ ಹೋಗ್ತದೆ. ಈಗ ಮಕ್ಕಳಲ್ಲಿ ದುರ್ಬುದ್ಧಿಗಳು ಬರ್ತಾ ಇದ್ದಾವಲ್ಲ, ಕಾರಣ ಏನು ಅಂದರೆ ತಲೆಗೆ ಎಣ್ಣೆ ಹಾಕ್ತಾ ಇದೆ. ಈಗ ಅಮೇರಿಕಾ ದೇಶದಲ್ಲಿ ನೀವು ನೋಡಿ, ಚಿಕ್ಕ ಮಕ್ಕಳುಗಳೇ ದರೋಡೆ, ಅತ್ಯಾಚಾರ ಮಾಡ್ತಾ ಇದ್ದಾವೆ. ಯಾಕೆ ಅಂದರೆ ತಲೆಗೆ ಎಣ್ಣೆ ಹಾಕ್ತಾ ಇಲ್ಲ ನಾವು. ಮನೋವಿಕಾರಗಳು ಬರ್ತವೆ. ತಲೆ ತಂಪಾಗಿರ್ಬೇಕು ಅಂದರೆ ಹೊಟ್ಟೆ, ಶರೀರ ಇಂಪಾಗಿರ್ತದೆ. ಹಾಗಾಗಿ ತಲೆಗೆ ಎಣ್ಣೆ ಹಾಕಿ ಸ್ನಾನ ಮಾಡಿಸಿ. ಶೀತ ಏನಾರು ಆದರೆ ಒಂದು ಚೂರ್ಣ ತಂದಿಟ್ಕೊಳ್ಳಿ. ರಾಸ್ನಾದಿ ಚೂರ್ಣ ಅಂತ ಬರ್ತದೆ ಆಯುರ್ವೇದಿಕ್ ಅಂಗಡಿಗಳಲ್ಲಿ. ಆ ರಾಸ್ನಾದಿ ಚೂರ್ಣನ ತಲೆಗೆ ಹಾಕಿ ಕಟ್ಟಿದ್ರೆ ತಂಪಾಗೋದಿಲ್ಲ. ಅಥವಾ ಮನೆಯಲ್ಲೇ ಬೆಳ್ಳುಳ್ಳಿ ಜಜ್ಜಿ ಪೇಸ್ಟ್ ಮಾಡಿ ಈ ನೆತ್ತಿ ಮೇಲೆ, ಎರದ ಮೇಲೆ ಏನು ಹಾಕಿ ಕಟ್ಟಬೇಕು ಅದನ್ನು, ಬೆಳ್ಳುಳ್ಳಿ ಪೇಸ್ಟನ್ನು. ಆದರೆ ಮಕ್ಕಳಿಗೆ ಅಭ್ಯಂಗ ಸ್ನಾನ ಮಾಡಿಸೋದನ್ನು ಮಾತ್ರ ನಿಲ್ಲಿಸಬೇಡಿ. ಜೊತೆಗೆ ಇನ್ನೊಂದೇನು ಅಂದರೆ, ಮಕ್ಕಳಿಗೆ ಶೀತ, ಕೆಮ್ಮು, ನೆಗಡಿ ಎಲ್ಲ ಬರ್ತಾ ಇರ್ತವೆ. ಪದೇ ಹೋಗಿದ್ದು ಇಂಜೆಕ್ಷನ್ ಮಾಡಿಸೋದು, ಅದಕ್ಕೆ ರಾಸಾಯನಿಕ ಔಷಧಿಗಳನ್ನು ಕೊಡಿಸೋದು ಮಾಡಿದರೆ ಅದರ ಅಡ್ಯಾಪ್ಟಿವ್ ಇಮ್ಯುನಿಟಿ ಹಾಳಾಗಿ ಹೋಗ್ತದೆ. ಜೊತೆಗೆ ಇನ್ನೆಟ್ ಇಮ್ಯುನಿಟಿನೂ ಹಾಳಾಗಿ ಹೋಗ್ತದೆ. ಮಕ್ಕಳಿಗೆ ಹೆಚ್ಚು ಆ್ಯಂಟಿಬಯೋಟಿಕ್ ಔಷಧಿಗಳನ್ನು, ರಾಸಾಯನಿಕ ಔಷಧಿಗಳನ್ನು ಕೊಟ್ಟರೆ ವ್ಯಾಧಿ ಕ್ಷಮತ್ವ ಅದರಲ್ಲಿ ಕಡಿಮೆ ಆಗ್ತದೆ. ಅದಕ್ಕೆ ಇಮ್ಯುನಿಟಿ ಪವರ್ ಅಂತ ಮಾಡರ್ನ್ ಮೆಡಿಕಲ್ ಸೈನ್ಸಲ್ಲಿ ಹೇಳ್ತಾರೆ. ಆಯುರ್ವೇದದಲ್ಲಿ ನಾವೇನು ಹೇಳ್ತೇವೆ ಅಂದರೆ ವ್ಯಾಧಿ ಕ್ಷಮತ್ವ ಅಂತ ಹೇಳ್ತೇವೆ. ಅದು ಕಡಿಮೆ ಆದಂಗೆ ಮಗು ಇದ್ದು ಸತ್ತಂಗೆ. ಸಣ್ಣ ಕಾಯಿಲೆಗಳಿಗೂ ಕೂಡ ಅದಕ್ಕೆ ನಾವು ಔಷಧಿ ಕೊಡಲೇಬೇಕಾಗಿರ್ತಕ್ಕಂಥ ಪರಿಸ್ಥಿತಿ ಬರ್ತದೆ. ಮುಂದೆ ಅದರ ಆಯಸ್ಸು ಕಡಿಮೆ ಆಗ್ತದೆ, ಅದಕ್ಕೆ ಆರೋಗ್ಯನೂ ಇರಲ್ಲ. ಹಾಗಾಗಿ ಜ್ವರ, ಕೆಮ್ಮು, ನೆಗಡಿಗೆ ಮಕ್ಕಳಿಗೆ ಏನು ಮಾಡಬೇಕು? ಜ್ವರ ಬಂತು ಅಂತ ಹೇಳಿದರೆ ಬೇವಿನ ಕಷಾಯ ಕುಡಿಸಿ. ಒಂದು ಸ್ವಲ್ಪ 10-20 ಎಲೆ ಬೇವಿನ ಎಲೆ ಹಾಕಿ 100 ml ನೀರು ಹಾಕಿ ಕುದಿಸಿ, ಅದನ್ನು 50 ml ಇಳಿಸಿ, ಆ 50 ml 3 ಸಲ ಕುಡಿಸಿ. ನೀವು ಜ್ವರ ನಿವಾರಣೆ ಆಗಿಬಿಡ್ತದೆ. ಚಿಕ್ಕ ಮಕ್ಕಳಿಗೆ 2-3 ತಿಂಗಳ ಮಕ್ಕಳಿಗೂ ಕುಡಿಸ್ಬೋದು ಇದನ್ನು. ಆಮೇಲೆ ಕೆಮ್ಮು, ಶೀತ, ಕಫ ಅಲರ್ಜಿಗಳು ಏನಾರು ಇದ್ದರೆ, ಕಫ ಹೊಟ್ಟೆಲಿ ಏನೋ ತುಂಬಿಕೊಂಡಿದ್ರೆ ಏನು ಮಾಡಬೇಕು?
ಅದಕ್ಕೆ ಅನುಗುಣವಾಗಿ ಕೊಡ್ಬೇಕು. 6 ತಿಂಗಳದ ಒಳಗಡೆ ಇದ್ದರೆ ಒಂದು 2 ಚಮಚ ಹಾಕಿ, 3 ತಿಂಗಳದ ಒಳಗಡೆ ಇದ್ದರೆ 1 ಚಮಚ ಹಾಕಿ, 1 ರಿಂದ 3 ತಿಂಗಳಿದ್ರೆ 1 ಚಮಚ ಹಾಕಿ. ನಾ ಈಗ ಅದನ್ನ ಏನು ಹಾಕ್ಬೇಕಂತ ಹೇಳ್ತೇನೆ. 3 ರಿಂದ 6 ತಿಂಗಳಿದ್ರೆ 2 ಚಮಚ ಹಾಕಿ. 6 ರಿಂದ 1 ವರ್ಷದ ಒಳಗಡೆ ಮಗು ಇದ್ದರೆ ನೀವು ಏನು ಹಾಕಬೇಕು? 3 ಚಮಚ ಹಾಕ್ಬೇಕು. 2-3 ವರ್ಷದವರೆಗೂ ಮಕ್ಕಳಿದ್ರೆ ಒಂದು 4-5 ಚಮಚ ಹಾಕ್ಬೇಕು. ಏನದು ಹಾಕೋದು ಅಂದರೆ, ಒಂದು 10 ರಿಂದ 20 ತುಂಬೆ ಎಲೆ, ಒಂದು ವಿಳೆದೆಲೆ, ಆಮೇಲೆ ಅದರಲ್ಲಿ ಒಂದು 4 ಕಾಳುಮೆಣಸು, ಅದರಲ್ಲಿ ಒಂದು 4 ರಿಂದ 6 ಅಜ್ವಾನದೆಲೆ, ಅದಕ್ಕೆ ದೊಡ್ಡಪತ್ರೆ ಎಲೆ ಅಂತ ಕರೀತಾರೆ. ಇದನ್ನೆಲ್ಲ ಹಾಕಿ ಜಜ್ಜಿ ರಸ ತೆಗಿಬೇಕು. ರಸ ತೆಗೆದು ಅದರಲ್ಲಿ 1-2 ಚಮಚ ಈ ಜೇನನ್ನು ಸೇರಿಸ್ಬೇಕು. ಸೇರಿಸಿ ಇದು ರಸಾಯನ ಆಗ್ತದೆ. ಇದನ್ನು ಮತ್ತೆ ಫ್ರಿಜ್ಜಲ್ಲಿ ಇಟ್ಬಿಟ್ರಿ ನೀವು. ಆಮೇಲೆ ಇದೇನು ಕೆಡಲ್ಲ, ಬೆಳಗ್ಗಿಂದ ಸಂಜೆವರೆಗೆ ಇರ್ತದೆ. ಚಿಕ್ಕ ಮಕ್ಕಳಿದ್ರೆ ಎಷ್ಟು ಚಮಚ ಕುಡಿಸ್ಬೇಕು? 1 ರಿಂದ 3 ವರ್ಷದವ್ರಿಗೆ 1 ಚಮಚ, 1 ರಿಂದ 3 ತಿಂಗಳದವ್ರಿಗೆ 1 ಚಮಚ, 3 ರಿಂದ 6 ತಿಂಗಳದವ್ರಿಗೆ 2 ಚಮಚ, 6 ರಿಂದ 1 ವರ್ಷದವ್ರಿಗೆ 3 ಚಮಚ, 1 ವರ್ಷಕ್ಕಿಂತ ಹೆಚ್ಚಾಗಿ ಒಂದು 3-4 ವರ್ಷ ಇತ್ತು ಅಂತ ಹೇಳಿದ್ರೆ ಒಂದು 4-5 ಚಮಚ ಕುಡಿಸ್ಬೇಕು. ಹೀಗೆ ಕುಡಿಸಿದ ತಕ್ಷಣ ಮಕ್ಕಳಿಗೆ ವಾಮಿಟ್ ಆಗಿಬಿಡ್ತದೆ, ಕಫ ಎಲ್ಲ ಆಚೆ ಬರ್ತದೆ, ಎದೆಯಲ್ಲಿ ಗೊರ ಅನ್ನೋದು, ಸ್ವಯ ಅನ್ನೋದೆಲ್ಲ ಕಡಿಮೆ ಆಗಿಬಿಡ್ತದೆ. ಆಮೇಲೆ ಇದು ಶೋಧನ ಆಯಿತು. ಇನ್ನು ಶಮನ ಮಾಡಲಿಕ್ಕೆ ಪ್ರತಿದಿನ ಬೆಳಗ್ಗೆ ಮಕ್ಕಳಿಗೆ, ಸಣ್ಣ ಮಕ್ಕಳಿದ್ರೆ ಒಂದು 5-6 ಹನಿ ಹಾಕಬೇಕು. 1 ರಿಂದ 3 ತಿಂಗಳ ಮಕ್ಕಳಿದ್ರೆ ಒಂದು 4-5 ಹನಿ ಜೇನು ಹಾಕ್ಬೋದು. 3 ರಿಂದ 6 ತಿಂಗಳಿದ್ರೆ ಒಂದು ಅರ್ಧ ಚಮಚ 1 ಚಮಚ ಜೇನು ಹಾಕ್ಬೋದು. 1 ರಿಂದ 3-4 ವರ್ಷ ಇದ್ದರೆ 1 ಚಮಚ 2 ಚಮಚ ಜೇನು ಹಾಕ್ಬೋದು. ಹೀಗೆ ಪ್ರತಿದಿನ ಬೆಳಗ್ಗೆ ಖಾಲಿ ಹೊಟ್ಟೆಲಿ ಜೇನು ಕೊಡ್ಬೇಕು ಮಕ್ಕಳಿಗೆ. ಕಫ ವಿಕಾರಗಳು ದೂರ ಆಗ್ತವೆ. ಅಂದರೆ ಪ್ರತಿದಿನ ನೀವು ಜೇನನ್ನು ಕೊಡ್ತಾ ಹೋದರೆ ಕನಿಷ್ಠ ಒಂದು 15-20 ದಿನ ಕೊಟ್ಟರೆ ಕಫದ ಸಮಸ್ಯೆ ದೂರ ಆಗಿಬಿಡ್ತದೆ. ಆತ್ಮೀಯರೇ, ಮಕ್ಕಳಿಗೆ ಪದೇ ಇಂಜೆಕ್ಷನ್ಗಳ ರೂಢಿಯನ್ನು ಇಡಬೇಡಿ. ಅದರಿಂದ ಮಕ್ಕಳಿಗೆ ಮುಂದೆ ಭವಿಷ್ಯದಲ್ಲಿ ಬಹಳ ತೊಂದರೆ ಆಗ್ತದೆ. ಈ ಕುರಿತಾಗಿ ನಾವು ಹಲವಾರು ತರಬೇತಿ ಶಿಬಿರಗಳನ್ನು ಕೂಡ ಮಾಡ್ತೇವೆ, ಮಕ್ಕಳನ್ನು ಹೇಗೆ ಬೆಳೆಸೋದು ಅನ್ನೋದ್ರ ಕುರಿತಾಗಿ. ಯಾಕೆಂದರೆ ನಮಗೆ ಮಕ್ಕಳನ್ನು ಹುಟ್ಟಿಸೋದು ಗೊತ್ತಿದೆ, ಆದರೆ ಮಕ್ಕಳನ್ನು ಹೆಂಗೆ ಬೆಳೆಸಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ಚಿಕ್ಕ ಮಕ್ಕಳಲ್ಲಿ ಈಗ ಹೆಚ್ಚು ಹೃದಯದ ಸಮಸ್ಯೆ, BP ಸಮಸ್ಯೆ ಚಿಕ್ಕ ಮಕ್ಕಳಲ್ಲೇ ಬರ್ತಾ ಇದ್ದಾವೆ. ಚಿಕ್ಕ ಮಕ್ಕಳಿಗೆ ಡಯಾಬಿಟಿಸ್ ಬರ್ತಾ ಇದೆ, ಅವುಗಳಿಗೆ ಪ್ಯಾನಿಕ್ ಅಟ್ಯಾಕ್ ಆಗ್ತಾ ಇದೆ. ಯಾಕಂದರೆ ಓದು ಚಿಕ್ಕ ಮಕ್ಕಳಿಗೆ ಎಷ್ಟು ಓದು ಬರಹ ಕಲಿಸ್ತೀರಿ ನೀವು, ಅವು ತನ್ನಿಂತಾನೇ ಕಲಿತವೆ. ಅದು ಓದಬೇಕು ಅಂದರೆ ನೀವು ಅದ್ರ ಮುಂದೆ ಓದ್ಲಿಕ್ಕೆ ಕೂತ್ಕೊಳ್ಳಿ, ನಿಮ್ಮ ನೋಡಿದ್ದು ಓದ್ತದೆ. ಆಡ್ತಾನೆ ಕಲಿತದೆ. ಈ ಹೇಗೆ ಕಲಿಸ್ಬೇಕು ಗೊತ್ತಾ ಮಕ್ಕಳಿಗೆ ನೀವು? ಆ ಇ ಈ ಉ ಊ ರು ರು ಎ ಏ ಐ ಓ ಓ ಔ ಅಂ ನೋಡಿ, ಈ ಬಂದ್ಬಿಡ್ತು. ಹೀಗೆ ಮಕ್ಕಳಿಗೆ ಹಾಡಿನಲ್ಲಿ ಅವಾಗೆಲ್ಲ 1-2 ಅಂತಕ್ಕಂಥ ಸಂಖ್ಯೆಗಳನ್ನು ನಾವು ಹಾಡಿನಲ್ಲೇ ಕಲಿತಾ ಇದ್ವಿ. 1 2 ಬಾಳೆಲೆ ಹರಡು, 3 4 ಅನ್ನವ ಹಾಕು, 5 6 ಬೇಳೆಯ ಸಾರು, 7 8 ಪಲ್ಲೆಕ ದಂಟು, 9 10 ಎಲೆ ಮುದಡಿತ್ತು, ಊಟದ ಆಟ ಮುಗದಿತ್ತು. ಎಷ್ಟು ಅದ್ಭುತವಾಗಿ ಮಕ್ಕಳಿಗೆ ಸಂಗೀತದ ಮೂಲಕ ನೀವು ಎಜುಕೇಷನನ್ನು ಕೊಡಿ. ಮಕ್ಕಳ ಮನಸ್ಸು ವಿಶಾಲವಾಗಬೇಕು, ವಿಷಮಯವಾಗಬಾರ್ದು. ನೀವು ಮಕ್ಕಳನ್ನು ಆ ಟ್ಯೂಷನ್ನು ಈ ಟ್ಯೂಷನ್ ಅದು ಇದು ಅಂತ ಹೇಳಿ ಸೈಕಿಕ್ ಮಾಡಿದ್ರೆ ಮುಂದೆ ನಿಮ್ಮ ಭವಿಷ್ಯಕ್ಕೂ ತೊಂದರೆ ಆಗ್ತದೆ, ಮಗುವಿನ ಭವಿಷ್ಯಕ್ಕೂ ತೊಂದರೆ ಆಗ್ತದೆ. ಮಗು ಯಾವತ್ತೂ ನಿಮ್ಮನ್ನು ಚೆನ್ನಾಗಿ ನೋಡ್ಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ. ಮಗುಗೆ ಇಷ್ಟು ಸ್ಟ್ರಗಲ್ ಕೊಟ್ಟರೆ ನೀವು ಭವಿಷ್ಯದಲ್ಲಿ ನಿಮ್ಮನ್ನು ಮಗು ಯಾವತ್ತೂ ಚೆನ್ನಾಗಿ ನೋಡ್ಕೊಳ್ಳೋದಿಲ್ಲ. ಅದಕ್ಕೆ ಮಕ್ಕಳಿಗೆ ಹಾಡಿನ ಮೂಲಕ, ಸಂಗೀತದ ಮೂಲಕ ವಿದ್ಯೆಯನ್ನು ಕೊಡಿ. ಮಕ್ಕಳು ತುಂಬ ಮಾನಸಿಕ ರೋಗಿಗಳಾಗ್ತಾ ಇದೆ. ಹಾಗಾಗಿ ಮಕ್ಕಳನ್ನು ಬೆಳೆಸೋದನ್ನು ಸರಿಯಾಗಿ ತಿಳ್ಕೊಳ್ಳಿ. ಆದ್ಮೇಲೆ ಮಕ್ಕಳದು ಹೊಟ್ಟೆಯಲ್ಲಿ ಗಲೀಜು ಜಾಸ್ತಿ ತುಂಬಿಕೊಳ್ತಾ ಇದೆ ಅಂತ ಹೇಳಿದ್ರೆ, ಗ್ಯಾಸ್ಟ್ರಿಕ್ ಅಸಿಡಿಟಿ ತುಂಬಿಕೊಳ್ತಾ ಇರ್ತದೆ ಎಲ್ಲ ಹೊಟ್ಟೆಯಲ್ಲಿ.
ಮಕ್ಕಳು ಹೊಟ್ಟೆ ಉಬ್ಬರಿಸ್ತಾ ಇರ್ತದೆ. ಅದಕ್ಕೆ ಹೊಟ್ಟೆ ಶುದ್ಧೀಕರಣ ಮಾಡೋದು ಭಾಳ ಮುಖ್ಯ ಮಗುವಿನ. ಆ ಮಗುವಿನ ಹೊಟ್ಟೆ ಶುದ್ಧೀಕರಣಕ್ಕಾಗಿ ನೀವು ಹರಳೆಣ್ಣೆನ ಹಾಕ್ಬೋದು. ಚಿಕ್ಕ ಮಕ್ಕಳಿದ್ರೆ ಒಂದು 2 ಹನಿ ಹಾಕಿ, ದೊಡ್ಡವರಿದ್ದರೆ ಒಂದು 6 ತಿಂಗಳದ ಮೇಲ್ಪಟ್ಟಿದ್ರೆ ಮಗು ಒಂದು ಅರ್ಧ ಚಮಚ ಹಾಕಿ, 1 ವರ್ಷದ ಮೇಲ್ಪಟ್ಟಿದ್ರೆ 1 ಚಮಚ ಹಾಕಿ. ಹೀಗೆ ಮಗುವಿಗೆ ಹರಳೆಣ್ಣೆ ಹಾಕೋದನ್ನು ಮಾತ್ರ ಮರಿಬೇಡಿ. ಹರಳೆಣ್ಣೆ ಹಾಕೋದ್ರಿಂದ ಮಗುವಿನ ಹೊಟ್ಟೆ ಶುದ್ಧೀಕರಣ ಆಗ್ತದೆ. ಮಗುವಿನ ಹೊಟ್ಟೆ ಶುದ್ಧ ಆದರೆ ಮಗುವಿನಲ್ಲಿ ಪ್ರತಿರಕ್ಷಕ ಕ್ಷಮತೆ ಜಾಸ್ತಿ ಆಗ್ತದೆ. ಅದಕ್ಕೆ ಪದೇ ಪದೇ ಕೆಮ್ಮು, ನೆಗಡಿ, ಶೀತ ಇದ್ಯಾವುದೂ ಬರೋದಿಲ್ಲ. ಜ್ವರ ಆಗಿರೋದ ಸಮಸ್ಯೆಗಳೇ ಬರೋದಿಲ್ಲ ಅದಕ್ಕೆ. ಆಮೇಲೆ ಮಗು ಅಳ್ತಾ ಇರ್ತದೆ, ನಿಮ್ಗೆ ಗೊತ್ತೇ ಆಗಲ್ಲ. ಯಾಕೆ ಅಳ್ತಾ ಇರ್ತದೆ ಅಂದರೆ ಅದ್ರದ್ದು ಹೊಟ್ಟೆ ನೋವ್ತಾ ಇರ್ತದೆ. ಯಾಕೆ ಹೊಟ್ಟೆ ನೋವ್ತಾ ಇರ್ತದೆ ಅಂದರೆ ಹೊಟ್ಟೆಯಲ್ಲಿ ಮಲ ಕಟ್ಕೊಂಡಿರ್ತದೆ. ಅದನ್ನು ಸ್ವಚ್ಛ ಮಾಡಲಿಕ್ಕಾಗಿ ನೀವು ಈ ವ್ಯವಸ್ಥೆ ಮಾಡಿ. ಇಲ್ಲಾಂದರೆ ಬಜೆ ಬೇರು ಅಂತ ಬರ್ತದೆ. ಆ ಬಜೆ ಬೇರನ್ನು ಚೆನ್ನಾಗಿ ತೆಗೆದು ಮಗುವಿಗೆ ಒಂದು ಅರ್ಧ ಚಮಚ 1 ಚಮಚ ಕೊಟ್ಟರೆ 1 ವರ್ಷದ ಮಗುಗೆ ಹೊಟ್ಟೆಯಲ್ಲಿ ಗ್ಯಾಸು ಏನಾದ್ರು ತುಂಬಿಕೊಂಡಿದ್ರೆ, ಮಲಬದ್ಧತೆ ಏನಾದ್ರು ಇದ್ದರೆ ಸಂಪೂರ್ಣ ದೂರ ಆಗ್ತದೆ. ಇದಿಷ್ಟು ಮಕ್ಕಳ ಬೆಳವಣಿಗೆಗಾಗಿ ಇರ್ತಕ್ಕಂಥದ್ದು. ಹೇಳ್ತಾ ಹೋದರೆ ಬಹಳ ಇದೆ. ಆದರೆ ಇವೆಲ್ಲವನ್ನು ತಿಳ್ಕೊಬೇಕಂದ್ರೆ ನೀವು ಇದ್ರ ಬಗ್ಗೆ ಅಭ್ಯಾಸ ಮಾಡಬೇಕು, ಅಧ್ಯಯನ ಮಾಡಬೇಕು. ಏನೋ ಬೇಡದೇ ಇರೋದೆಲ್ಲ ನೋಡೋದು, ಈ ಧಾರಾವಾಹಿ ಅದು ಇದು ಹಾಳೋ ಮೂಳೋ ಎಲ್ಲ ನೋಡ್ಲಿಕ್ಕೋಸ್ಕರ ಸಮಯ ಹಾಳು ಮಾಡ್ತೀರ. ಇಂಥ ಆರೋಗ್ಯದಾಯಕವಾಗಿರ್ತಕ್ಕಂಥ ವಿಚಾರಗಳನ್ನು ಕೇಳಲಿಕ್ಕೆ ನೀವು ನಿಮ್ಮ ಸಮಯನ ಸದುಪಯೋಗ ಪಡಿಸ್ಕೊಳ್ಳಿ. ಒಳ್ಳೊಳ್ಳೆ ಪುಸ್ತಕಗಳನ್ನು ಓದಿ. ಆತ್ಮೀಯರೇ, ಮತ್ತೊಂದು ವಿಶೇಷ ಸೂಚನೆ ಏನು ಅಂದರೆ, ನಿಮ್ಮಲ್ಲಿ ಎಲ್ಲಿಯೂ ಗುಣ ಆಗದೆ ಇರತಕ್ಕಂಥ ಕಾಯಿಲೆಗಳು ಏನಾದ್ರು ಇದ್ದರೆ, ಎಲ್ಲಿಯೂ ಗುಣ ಆಗದೆ ಇರತಕ್ಕಂಥ ಕಾಯಿಲೆಗಳಿಗೆ ನಮ್ಮ ಆಶ್ರಮದಲ್ಲಿ ಚಿಕಿತ್ಸೆ ಇದೆ. ಅದಕ್ಕೆ ಶಾಶ್ವತವಾಗಿರ್ತಕ್ಕಂಥ ಪರಿಹಾರ ಇದೆ. BP, ಶುಗರು, ಕ್ಯಾನ್ಸರ್ ಏನೇ ಇರಲಿ, ಎಂಥದೇ ಸಮಸ್ಯೆ ಇದ್ರೂ ಗುಣ ಆಗ್ತದೆ, ಗುಣ ಆಗ್ತದೆ, ಗುಣ ಆಗೇ ಆಗ್ತದೆ. ಆದರೆ ನಾವು ಹೇಳ್ದಂಗೆ ನೀವು ಪತ್ತೆ ಮಾಡಬೇಕು. ಜೊತೆಗೆ ನಿಮ್ಮಲ್ಲಿ ಏನಾದ್ರು ಕೆಲಸ ಮಾಡ್ತಕ್ಕಂಥ ಆಸಕ್ತಿ ಇದ್ದರೆ, ನಿಮ್ಗೇನಾದ್ರು ಉದ್ಯೋಗ ಬೇಕಾಗಿದ್ದರೆ ನಾವು ಪಂಚಕರ್ಮ ಚಿಕಿತ್ಸೆ ತರಬೇತಿಯನ್ನು ಕೊಡ್ತೇವೆ. ಆಮೇಲೆ ಸರ್ಟಿಫಿಕೇಟನ್ನು ಕೊಡ್ತೇವೆ. ಉದ್ಯೋಗ ಅವಕಾಶನೂ ಕೂಡ ನಮ್ಮ ಹತ್ರ ಇದೆ. ಈ ಕೊರೋನಾದಿಂದ ಉದ್ಯೋಗನೇ ಇಲ್ಲ, ಯುವಕರಲ್ಲಿ ಉದ್ಯೋಗ ತುಂಬ ಕಡಿಮೆ ಆಗ್ತಾ ಇದೆ. ಹಾಗಾಗಿ ಭಾರತದಲ್ಲಿ ಈ ಪವಿತ್ರ ನೆಲದಲ್ಲಿ ನಾವು ಹುಟ್ಟಿದ್ದೇವೆ. ಈ ದೇಶದ ಋಣವನ್ನು ತೀರಿಸಲಿಕ್ಕೆ ನಮ್ಮ ಕೈಲಾದ ಕಾಯಕವನ್ನು ನಾವು ಮಾಡ್ತಾ ಇದ್ದೇವೆ. ಕೆಲಸ ಬೇಕಂದ್ರಿದೆ. ನಿರುದ್ಯೋಗದ ಸಮಸ್ಯೆಯಿಂದ ನೀವು ಒದ್ದಾಡಬೇಕಾಗಿಲ್ಲ. ನಿಮಗೆ ಒಳ್ಳೆಯ ಕಾಯಕ ಇದೆ, ಒಳ್ಳೆಯ ಯೋಗ ತರಬೇತಿಯ ಕೋರ್ಸ್ಗಳಿದ್ದಾವೆ, ಅದಕ್ಕೆ ಸೇರ್ಕೋಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ ತಮ್ಮೆಲ್ಲರಿಗೂ ಅನಂತ ಶರಣಾರ್ಥಿ. ಗುಣವಾಗದ ನಿಮ್ಮ ಎಲ್ಲ ಕಾಯಿಲೆಗಳಿಗೆ ಇಲ್ಲಿ ಚಿಕಿತ್ಸೆ ನೀಡಿ ಪರಿಹಾರ ಒದಗಿಸಲಾಗುವುದು. ಯೋಗ ನಿಸರ್ಗ ಚಿಕಿತ್ಸೆ ಹಾಗೂ ಆಯುರ್ವೇದ ಚಿಕಿತ್ಸಾ ತರಬೇತಿಗಾಗಿ ಸಂಪರ್ಕಿಸಿ. ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀ ಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ನಂಬರ್ 13, 6ನೇ ಮುಖ್ಯ ರಸ್ತೆ, ಟಾಟಾ ನಗರ ವೃತ್ತ, ಬಾಲಾಜಿ ಲೇಔಟ್, ಸಹಕಾರ ನಗರದ ಹತ್ತಿರ, ಕೊಡುಗೆಹಳ್ಳಿ ಮುಖ್ಯ ರಸ್ತೆ, ಬೆಂಗಳೂರು 560094. ಎಪಿಎಂಸಿ ಎದುರುಗಡೆ, ಈಶ್ವರನಗರ, ಹುಬ್ಬಳ್ಳಿ. ದೂರವಾಣಿ ಸಂಖ್ಯೆ 927-027-7973 ಅಥವಾ 733-761-8850.